ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 10 ದೇವರ ಕಲ್ಲು ಸಾಕ್ಷಿಗಳ ಪ್ರಮಾಣ ಮತ್ತು ಪ್ರವಾದಿ ಐಗುಪ್ತದಲ್ಲಿರುವ ಮಹಾಪಿರಮಿಡ್ ಪುಟ 222. ಗ್ರ್ಯಾಂಡ್ ಗ್ಯಾಲರಿಯು ನಮ್ಮ ದೇವರ ಮಹಾಕರೆಯನ್ನು ಪ್ರತಿನಿಧಿಸುವುದರಿಂದ ನಾವು ಅದರಾಚೆ ನೋಡುವವರಾಗೋಣ ಮತ್ತು ಈ ಕರೆಯು ನಮ್ಮಲ್ಲಿನ ಪ್ರತಿಯೊಬ್ಬರನ್ನು ಯಾವುದಕ್ಕೆ ನಡೆಸುತ್ತದೆಂಬುದನ್ನು ಗಮನಿಸೋಣ. ನಾವು ಪರಿಶುದ್ಧ ಗ್ರಂಥದಲ್ಲಿ ಈಗಾಗಲೇ ನಾವುಗಳು ಕ್ರಿಸ್ತನೊಂದಿಗೆ ಶ್ರಮೆಯನ್ನು ಅನುಭವಿಸುವುದಕ್ಕಾಗಿ, ಆತನೊಂದಿಗೆ ಮರಣ ಹೊಂದುವುದಕ್ಕಾಗಿ, ನಂತರದಲ್ಲಿ ಆತನೊಂದಿಗೆ ಮಹಿಮೆಯನ್ನು ಪ್ರವೇಶಿಸುವುದಕ್ಕಾಗಿಯೂ ಕರೆಯಲ್ಪಟ್ಟಿದ್ದೇವೆಂಬುದನ್ನು ನೋಡಿದ್ದೇವೆ. ಇವೆಲ್ಲವೂ ವಿಚಿತ್ರವಾದ ರೀತಿಯಲ್ಲಿ ಸಂಕೇತಿಸಲ್ಪಟ್ಟಿವೆ ಮತ್ತು ಇದರಿಂದ ಗ್ರ್ಯಾಂಡ್ ಗ್ಯಾಲರಿಯ ಕೊನೆಯಲ್ಲಿರುವ ಅರಸನ ಕೊಠಡಿಗೆ ಪ್ರವೇಶವನ್ನು ಪಡಕೊಂಡಿದ್ದೇವೆ ಎಂಬುದು ಎದ್ದು ಕಾಣುವಂತೆ ಸಂಕೇತಿಸಲ್ಪಟ್ಟಿವೆ ಎಂಬುದನ್ನು ನಾವು ನೋಡಿದ್ದೇವೆ. ಮಹಾಕರೆಯನ್ನು ಸ್ವೀಕರಿಸುವವರು ಪರಲೋಕದ ಮಹಿಮೆಯನ್ನು ಪ್ರವೇಶಿಸುವ ಮಾರ್ಗವು ಅರಸನ ಕೊಠಡಿಯಲ್ಲಿ ಚಿತ್ರೀಕರಿಸಲ್ಪಟ್ಟಿದೆ, ಆದರೆ ಅದು ನೇರವಾಗಿಲ್ಲ. ಮೊದಲಿಗೆ ಅವರು ಎಲ್ಲ ಅಂಶಗಳಲ್ಲೂ ಪರೀಕ್ಷೆಗೆ ಒಳಪಟ್ಟು ದೇವರ ಚಿತ್ತಕ್ಕೆ ವಿಧೇಯರಾಗಿದ್ದಾರೆಂಬುದನ್ನು ತೋರಿಸಿಕೊಡಬೇಕು, ಇಲ್ಲವಾದರೆ ಅವರು ಉಳಿದಿರುವ ವಿಶ್ರಾಂತಿಗೆ ಪ್ರವೇಶಿಸಲಾರರು. ಇದುವೇ ಮಹಾ ಬಹುಮಾನಕ್ಕಾಗಿ ಓಡಾಡುವವರೆಲ್ಲರಿಗೆ ದೇವರ ವಾಕ್ಯದ ಬೋಧನೆ ಮತ್ತು ಅನುಭವವಾಗಿದೆ. ಇದು ಮಹಾಪಿರಮಿಡ್ನಲ್ಲಿ ವಿಷದಗೊಳಿಸಲ್ಪಟ್ಟಿದೆ. ಕರೆಯು ಪ್ರತಿಷ್ಠಿಸುವುದಕ್ಕೂ ಮತ್ತು ಸಮರ್ಪಣೆಯ ಪಾಠಗಳಿಗೂ ನಡೆಸುವಂತೆ ಗ್ರ್ಯಾಂಡ್ ಗ್ಯಾಲರಿಯು ಸಹ ಇದನ್ನು ಸಂಕೇತಿಸುವ ಕೆಲವೊಂದು ಕೆಳಗಣ ಮಾರ್ಗಗಳಿಗೆ ನಡೆಸುತ್ತದೆ. ಇದರ ಮೇಲಣ ತುದಿಗೆ ಬಂದ ನಂತರ ಯಾತ್ರಿಕನು ಆಂಟಿ ಚೇಂಬರ್ಗೆ ಹೋಗುವ ಬಾಗಿಲ ಬಳಿ ಅಥವಾ ಮಾರ್ಗದಲ್ಲಿ ಬಹಳ ಬಗ್ಗಿಕೊಂಡು ಕೆಳಕ್ಕೆ ಇಳಿಯಬೇಕಾಗುತ್ತದೆ. ಈ ಇಳಿಯೋಣವು ಪ್ರತಿಷ್ಠೆಪಡಿಸುವಿಕೆ ಅಥವಾ ಮಾನವ ಚಿತ್ತದ ಮರಣ, ಸ್ವಾರ್ಥತ್ಯಾಗದ ಪ್ರಾರಂಭ ಇವುಗಳನ್ನು ಸಂಕೇತಿಸುತ್ತದೆ. ದೈವಿಕ ಸ್ವಭಾವವನ್ನು ಪಡಕೊಳ್ಳುವವರೆಲ್ಲರನ್ನು ಇವುಗಳಿಗೆ ಕರೆಯಲಾಗುವುದು. ಈ ಸ್ವಾರ್ಥ ತ್ಯಾಗವು ಎಷ್ಟೆಂಬುದು ಕರೆಯನ್ನು ಸ್ವೀಕರಿಸಿದವರಿಗೆ ಮತ್ತು ಮಾನವ ಚಿತ್ತವನ್ನು ಒಪ್ಪಿಸಿಕೊಟ್ಟವರಿಗೆ ಮಾತ್ರವೇ ಗೊತ್ತಾಗುವುದು. ಪ್ರತಿಷ್ಠೆಪಡಿಸುವಿಕೆಯನ್ನು ಚಿತ್ರಿಸುವ ಈ ಕೆಳಗಣ ಮಾರ್ಗವನ್ನು ಹಾದು ಹೋಗುವಾಗ ನಾವು ಆಂಟಿ ಚೇಂಬರ್ ಎಂದು ಕರೆಯಲ್ಪಡುವಲ್ಲಿ ಇರುತ್ತೇವೆ. ಇಲ್ಲಿ ನೆಲವು ಸುಣ್ಣದ ಕಲ್ಲಾಗಿರುವುದರಲ್ಲಿ ಮುಕ್ತಾಯಗೊಳ್ಳುತ್ತದೆ. ಈ ಬಿಂದುವಿನಿಂದ ಮುಂದಕ್ಕೆ ಹೆಜ್ಜೆಯು ಗಟ್ಟಿಯಾದ ಗ್ರನೈಟ್ನ ಮೇಲಿರುತ್ತದೆ. ಇದನ್ನು ನೂತನ ಸ್ಥಾಯಿ, ನೂತನ ಸೃಷ್ಟಿಗಳ ಸ್ಥಾಯಿ ಎಂಬುದಾಗಿ ಅರ್ಥವಿವರಣೆ ಮಾಡಲಾಗುತ್ತದೆ. ಆದರೆ ನೂತನ ಸ್ಥಾಯಿಯನ್ನು ನೂತನ ಸೃಷ್ಟಿಯಾಗಿ ಪ್ರವೇಶಿಸಲು ಗ್ರನೈಟ್ ನೆಲದ ಮೇಲೆ ಕಾಲಿಟ್ಟಾಗ ಗ್ರನೈಟ್ನ ಬಲು ದೊಡ್ಡ ಅಡ್ಡಿಯು ಗಮನಕ್ಕೆ ಬರುತ್ತದೆ. ಅದನ್ನು ಗ್ರನೈಟ್ ಲಿಫ್ ಎಂಬುದಾಗಿ ಹೇಳುತ್ತಾರೆ. ಇದು ಡ್ರಾಫ್ಟ್ ಡೋರ್ನಂತೆ ಭಾಗಶಃ ಮಾರ್ಗವನ್ನು ಮುಚ್ಚಿ ಇದೇ ತಾನೇ ಹಾದು ಹೋಗುವ 44 ಅಂಗುಲಗಳ ಎತ್ತರದ ಕೆಳಗಣ ಮಾರ್ಗವನ್ನು ಉಳಿಸುತ್ತದೆ. ನಾವು ಅದರಲ್ಲಿ ಪುನಃ ಬಾಗಿ ನಡೆಯಬೇಕು. ಆಗ ನಾವುಗಳು ಆಂಟಿ ಚೇಂಬರ್ನಲ್ಲಿ ಪ್ರತಿನಿಧಿಸುವ ಸವಲತ್ತುಗಳಲ್ಲಿ ಆನಂದಿಸಬಹುದು. ಈ ಗ್ರನೈಟ್ ಲೀಫ್ ದೇವರ ಚಿತ್ತವನ್ನು ಪ್ರತಿನಿಧಿಸುತ್ತದೆ ಮತ್ತು ಇದೀಗ ತಾನೇ ಕೆಳಗಣ ಮಾರ್ಗವನ್ನು ಹಾದು ಹೋದವನಿಗೆ ಆತನ ಚಿತ್ತವನ್ನು ಒಪ್ಪಿಸಿಕೊಟ್ಟದ್ದನ್ನು ಪ್ರತಿನಿಧಿಸುವ ನೀನು ನಿನ್ನ ಸ್ವಂತ ಚಿತ್ತವನ್ನು, ಯೋಜನೆಗಳನ್ನು ಮತ್ತು ವ್ಯವಸ್ಥೆಗಳನ್ನು ತ್ಯಾಗ ಮಾಡಿದರಷ್ಟೇ ಸಾಲದು. ಅದನ್ನು ನೀನು ಮಾಡಬಹುದು ಮತ್ತು ಬೇರೆ ಚಿತ್ತವನ್ನು, ಯೋಜನೆಯನ್ನು ತೆಗೆದುಕೊಳ್ಳಬೇಕು. ನಿನ್ನ ಚಿತ್ತವನ್ನು ತ್ಯಾಗ ಮಾಡಿದರಷ್ಟೇ ಸಾಲದು. ಆದರೆ ನೀನು ಈಗ ದೈವಿಕ ಚಿತ್ತಕ್ಕೆ ಈಗಾಗಲೇ ಬೇಕಾಗಿ ಮತ್ತು ನಿನ್ನದರ ಬದಲಾಗಿ ಅದನ್ನು ಒಪ್ಪಿಕೊಳ್ಳಬೇಕು ಮತ್ತು ನಿನ್ನನ್ನು ನೂತನ ಸೃಷ್ಟಿ, ದೇವರ ಸ್ವಭಾವದ ಬಾಧ್ಯಸ್ಥನು ಎಂದು ಲೆಕ್ಕಿಸುವ ಮೊದಲು ದೇವರ ಸೇವೆಯಲ್ಲಿ ಚುರುಕಾಗಿರಬೇಕು ಎಂದು ಹೇಳುವಂತೆ ತೋರಿಬರುತ್ತದೆ. ಗ್ರನೈಟ್ ಲೀಫನ್ನು ದಾಟಿ ನಾವು ಆಂಟಿ ಚೇಂಬರ್ನ ಗ್ರನೈಟ್ನ ನೆಲದ ಮೇಲೆ ಅನಿರ್ಬಂಧತೆಯೊಡನೆ ನಿಂತುಕೊಳ್ಳುತ್ತೇವೆ. ಅಂದರೆ ರೇಖಾಚಿತ್ರವನ್ನು ನೋಡಿರಿ. ಇದೊಂದು ವಿಚಿತ್ರವಾದ ಕೊಠಡಿ. ಅದರ ಗೋಡೆಗಳು ಒಂದಕ್ಕೊಂದು ಭಿನ್ನವಾಗಿವೆ. ಅದು ತನ್ನ ಭಾಗಗಳ ಮೇಲೆ ಒಂದು ವಿಧವಾದ ಗೋಡೆಗೆ ಹೊಂದಿಸಿದ ಹೊಲಿಗೆಯ ಹೊದಿಕೆ ಹೊಂದಿರುವುದಾಗಿ ಕಂಡುಬರುತ್ತದೆ. ಅದರ ಕೆಲವು ಗೋಡೆಗಳಲ್ಲಿ ಗ್ರೂಗಳು ತೋಡಿರುತ್ತವೆ. ಅದು ನಿಶ್ಚಯವಾಗಿ ಇನ್ನೂ ಗೂಢಾರ್ಥ ತಿಳಿಯದ ಪಾಠವನ್ನು ತುಂಬಿಕೊಂಡಿವೆ ಎಂದು ಕಂಡುಬರುತ್ತದೆ. ಆದಾಗ್ಯೂ ಅದು ಒಂದು ಶಾಲಾ ಕೊಠಡಿಯನ್ನು ಹೋಲುತ್ತದೆ ಎಂಬುದನ್ನು ಅದು ಸಂದರ್ಶಿಸಿದವರ
ಸಲಹೆಯಾಗಿದೆ ಮತ್ತು ಸತ್ಯದಿಂದ ಹುಟ್ಟಿದ ಪವಿತ್ರವಾದವರ ಅನುಭವಗಳನ್ನು ಚಿತ್ರಿಸುವಾಗ ನಾವು ನಿರೀಕ್ಷಿಸಬೇಕಾದ ಸಂಗತಿಗಳೊಂದಿಗೆ ಪೂರ್ಣ ಸಾಮರಸ್ಯವನ್ನು ಹೊಂದಿರುವಂತೆ ತೋರುತ್ತದೆ. ಈ ಆಂಟಿ ಚೇಂಬರ್ ಕ್ರಿಸ್ತನ ಶಾಲೆಯನ್ನು ಮತ್ತು ಶಿಷ್ಯರು ಶಿಸ್ತನ್ನು, ನಂಬಿಕೆಯ ಪರೀಕ್ಷೆಯನ್ನು, ತಾಳ್ಮೆ ಮತ್ತು ಸಹನೆ ಮುಂತಾದವುಗಳನ್ನು ಸಂಕೇತಿಸುತ್ತದೆ ಎಂಬುವಂಥದ್ದೇ.